In a contract of sale, there are two important aspects. One, that is the goods being the subject matter of the contract. We call goods as the subject matter of the contract. So goods is one part of the sale of goods, and the price is another important element or part of the contract of sale. Yake anta helidre, price is forming the consideration to the seller. Buyer ge goods consideration asigidre, seller ge yen sigutte price, in the form of price the seller is getting the consideration. Now usually goods will be expressed in terms of quantity. Yes, quantity ide adu description adanella helthare. Regarding the price, how much price is a big question. In fact, a price eshtu anta decide maadlebeku contract enter agakke munche. Illa anta helidre contract on the basis of uncertainty of price void aagibidutte. Hagagi let us see what are all the different modes of fixing the prices. The first one, this is an usual type of mode of fixing the prices, that is expressly stated in the contract. Whenever the contract is entered into between the seller and the buyer, both of them, either they bargain or seller may accept buyer's price or buyer may accept seller's price. Yenadru agirbodu seller helid bele buyer oppkondirbodu, buyer helid price anna seller oppkondirbodu, athva ippuru bargain maadi vandu agreement ge yavadon price ge bandirbodu. But what has happened, the price is fixed by the parties at the time of making the contract itself. Aga navu en helthivi, the price is expressly stated in the contract anta helthivi. The second situation is that price to be fixed in an agreed manner. So eradu vyaktigalu contract of sale maadbekada price bage helilla, en anta helidare let us fix the price according to the fair market price on the date of sale. Yavattu navu goods ownership anna nan transfer maartino, seller enter yavattu nan ownership of the goods transfer maartino, avattu market alli ee particular goods ke eshtu price ide adna pay maadu. So now they are following the fair market price, agreed manner yavadu fair market price. So this kind of arrangement is called as price to be fixed in an agreed manner. So yavado ondu method itkondu navu munde fix maadkolana anta helidare. So what manner it is to be specified, fair market price athwa market price of the competitors, athwa nama competitors idike say company yavadu, let us assume we'll take the example of fair and lovely products anta ikkolana, adakke competitor yar idare, say for example some xyz brand anta ikkolana, xyz brand ge eshtu bele irutho ashte bele nannu asigu kodu nan marata maado time alli anta helidre, that is also one of the manner to be fixed in the future. ಸೊ ಆ ಮ್ಯಾನರ್ ಅನ್ನು ಅವರು ಮೊದಲೇ ಸ್ಪೆಸಿಫೈ ಮಾಡಿರಬೇಕಾಗುತ್ತೆ. ಸೆಕೆಂಡ್ ಸಿಚುವೇಶನ್ ಆಯಿತು. ಮೊದಲನೇದು ಕಾಂಟ್ರಾಕ್ಟಲ್ಲಿ ಇಬ್ಬರು ವ್ಯಕ್ತಿಗಳು ಆಲ್ರೆಡಿ ಪ್ರೈಸ್ ಬಗ್ಗೆ ಒಪ್ಕೊಂಡಿದ್ದಾರೆ. ಸೆಕೆಂಡ್ ಒನ್ ಪ್ರೈಸ್ ಇಸ್ ಟು ಬಿ ಫಿಕ್ಸ್ಡ್ ಇನ್ ದ ಅಗ್ರೀಡ್ ಮ್ಯಾನರ್, ಆ್ಯಂಡ್ ದ ಥರ್ಡ್ ಒನ್ ಈಸ್ ದಟ್ ಇಟ್ ಈಸ್ ಟು ಬಿ ಡಿಟರ್ಮೈನ್ಡ್ ಬೈ ದ ಕೋರ್ಸ್ ಆಫ್ ಡೀಲಿಂಗ್ ಬಿಟ್ವೀನ್ ದ ಪಾರ್ಟೀಸ್. ಸೊ ನಾವಿಬ್ಬರು ವ್ಯಾಪಾರ ಮಾಡಬೇಕಾದ್ರೆ ಮುಂದೆ ಏನು ಅನಿಸುತ್ತೋ ಅದನ್ನು ಮಾಡ್ಕೊಳ್ಳೋಣ ಅಂತ ಅನ್ಕೋಬೋದು. ಇಲ್ಲಿ ಕೋರ್ಸ್ ಆಫ್ ಡೀಲಿಂಗ್ ಬಿಟ್ವೀನ್ ದ ಪಾರ್ಟೀಸ್ ಇರಬೇಕು. ಒಂದು ವ್ಯಕ್ತಿ ಡಿಸೈಡ್ ಮಾಡಿದ್ರೆ ದಟ್ ವಿಲ್ ಬಿಕಮ್ ಅನ್ಸರ್ಟನ್ ಪ್ರೈಸ್. ಬೋಥ್ ದ ಪಾರ್ಟೀಸ್ ಮಸ್ಟ್ ಹ್ಯಾವ್ ಅಗ್ರೀಡ್ ಟು ಫಿಕ್ಸ್ ಅಬೌಟ್ ದ ಪ್ರೈಸ್. ಸೇ ಫಾರ್ ಎಕ್ಸಾಂಪಲ್ ದೇ ಮೇ ಅಗ್ರೀ ಟು ಗಿವ್ ಅ ಡಿಸ್ಕೌಂಟ್, ಅಂದರೆ ಎಷ್ಟೋ ಪ್ರೈಸ್ ಇರುತ್ತೆ, ಇಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಅಂತ ಹೇಳ್ಬಿಟ್ಟು ಪ್ರಿವೈಲಿಂಗ್ ಮಾರ್ಕೆಟ್ ಪ್ರೈಸಲ್ಲಿ 10% ಡಿಸ್ಕೌಂಟು ಅದನ್ನು ತೊಗೊಳ್ಳೋಣ ಅಂತ ಹೇಳ್ಕೋಬೋದು. ಅಥವಾ ಪ್ರಿವೈಲಿಂಗ್ ಮಾರ್ಕೆಟ್ ಪ್ರೈಸಲ್ಲಿ 20% ಡಿಸ್ಕೌಂಟ್ ಅಂತ ಹೇಳಿರ್ಬೋದು. ಸೊ ಅವರು ಏನು ಮಾಡಬೇಕು ಮುಂದೆ ಕೋರ್ಸ್ ಆಫ್ ಡೀಲಿಂಗ್ಸಲ್ಲಿ ಅಂತ ಅಂದ್ಕೊಂಡಿರ್ತಾರೋ ಆ ಪ್ರೈಸ್ಗೆ ನಾವೇನು ಹೇಳ್ತೀವಿ, ಇಟ್ ವಿಲ್ ಬಿ ಡಿಸೈಡೆಡ್ ಇನ್ ದ ಡ್ಯೂ ಕೋರ್ಸ್ ಅಂತ ಹೇಳ್ತೀವಿ. ಆ್ಯಂಡ್ ದ ಫೋರ್ತ್ ಒನ್ ಈಸ್ ರೀಸನಬಲ್ ಪ್ರೈಸ್. ರೀಸನಬಲ್ ಪ್ರೈಸ್ ಈಸ್ ಬೇಸ್ಡ್ ಆನ್ ದ ಸರ್ಕಮ್ಸ್ಟೆನ್ಸಸ್ ಆಫ್ ಈಚ್ ಪರ್ಟಿಕ್ಯುಲರ್ ಕೇಸ್. ಸರ್ಕಮ್ಸ್ಟೆನ್ಸಸ್ ಅಂದರೆ ಸೇ ಫಾರ್ ಎಕ್ಸಾಂಪಲ್ ಅವರು ಇಟ್ ಈಸ್ ಅನ್ ಅಗ್ರಿಮೆಂಟ್ ಟು ಸೆಲ್ ಅಂತ ಇಟ್ಕೊಳ್ಳೋಣ. ಸೇ ಫಾರ್ ಎಕ್ಸಾಂಪಲ್ ಎ ಆಸ್ ಅಗ್ರೀಡ್ ಟು ಸಪ್ಲೈ 100 tons ಆಫ್ ಬಾಸುಮತಿ ರೈಸ್ ಆನ್ he has agreeing to sell on 1st December 2014, but to be delivered, to be delivered goods on 31st December anta ikkolana. 31st December alli market alli en condition irutho nodkondu demand est irutho nodkondu aamale navu adikke ond reasonable price fix madona anta ankondru kuda that is also a correct price. Next to price to be fixed by the valuation of a third party, this is very important. En martane say A agrees to sell his car to B on the price given by fixed by C anta heltane. A heltane nanu ninna car na sale martini B ge, adre price estu andre C estu bele heltano ashtu price nanage kodu anta heltane. If A has agreed to sell
his car at the price fixed by C. At the same time, B has also agreed to buy the car at the same price to be fixed by C. Ibru kuda C fix maado price ge oppkondre, that is called as price is to be fixed by the valuation of the third party. Third party makes a valuation of the goods so as to determine the price. Ondu vele third party later, so A heltane B ge nanu nan car ninge sell martini, C ge kelana C eshtu value heltane ashtu duddu ni nanage kodu anta ibru oppkonidare. After making the contract of sale, they go to C. C ಗೆ ಹೋಗ್ಬಿಟ್ಟು ಹೇಳ್ತಾರೆ ಇದರದ್ದು ಕಾರ್ದು ಬೆಲೆ ಎಷ್ಟು ಅಂತ ನೀನು ವ್ಯಾಲ್ಯೂ ಮಾಡು, ನೀನು ಹೇಳಿದ ವ್ಯಾಲ್ಯೂಗೆ ಬಿ ನನಗೆ ಅಮೌಂಟ್ ಕೊಡೋಕ್ಕೆ ಒಪ್ಕೊಂಡಿದ್ದಾನೆ ಅಂತ. ಇಲ್ಲಿ ಸಿಗೆ ಡೈಲಮ, ಜಾಸ್ತಿ ಬೆಲೆ ಹೇಳಿದ್ರೆ ಬಿಗೆ ಕೋಪ ಬೈಯರ್ಗೆ, ಕಡಿಮೆ ಬೆಲೆ ಹೇಳಿದ್ರೆ ಸೆಲ್ಲರಿಗೆ ಕೋಪ, ಇಬ್ಬರು ಫ್ರೆಂಡ್ಸ್ ಇರ್ತಾರೆ ಅಂತ ಇಟ್ಕೊಳ್ಳೋಣ. ಸೊ ಬಿಕಾಸ್ ಆಫ್ ದಟ್ ಸಿ ಡಿನೈಸ್, ಸಿ ರಿಜೆಕ್ಟ್ಸ್ ದ ವ್ಯಾಲ್ಯೂಯೇಷನ್. ಒಂದು ವೇಳೆ ಸಿ ಏನಾದರೂ ವ್ಯಾಲ್ಯೂ ಮಾಡೋಕ್ಕೆ ರಿಜೆಕ್ಟ್ ಮಾಡಿದ್ರೆ, ರೆಫ್ಯೂಸ್ ಮಾಡಿದ್ರೆ, ದೆನ್ ದ ಕಾಂಟ್ರಾಕ್ಟ್ ಈಸ್ ವಾಯ್ಡ್ ಕಾಂಟ್ರಾಕ್ಟ್. ಯಾಕೆಂದರೆ ಅಲ್ಲಿ ಬೆಲೆ ನಿಗದಿನೇ ಆಗಲಿಲ್ಲ, ಬೆಲೆ ಫಿಕ್ಸ್ ಆಗಲಿಲ್ಲ, ಪ್ರೈಸ್ ಫಿಕ್ಸ್ ಮಾಡಲೇ ಇಲ್ಲ. ಹೆನ್ಸ್ ದಿಸ್ ಕೇಸ್ ಲಾಸ್ಟ್ ಕೇಸಲ್ಲಿ ಇಫ್ ದ ಪ್ರೈಸ್ ಇಸ್ ಟು ಬಿ ಫಿಕ್ಸ್ಡ್ ಬೈ ದ ಥರ್ಡ್ ಪಾರ್ಟಿ ಆ್ಯಂಡ್ ಇಫ್ ದಟ್ ಥರ್ಡ್ ಪಾರ್ಟಿ ಫಿಕ್ಸಸ್ ದ ಪ್ರೈಸ್ ಕಾಂಟ್ರಾಕ್ಟ್ ಈಸ್ ವ್ಯಾಲಿಡ್. ಇಫ್ ದ ಥರ್ಡ್ ಪಾರ್ಟಿ ರೆಫ್ಯೂಸಸ್ ಟು ಫಿಕ್ಸ್ ದ ಪ್ರೈಸ್ ಕಾಂಟ್ರಾಕ್ಟ್ ಬಿಕಮ್ಸ್ ವಾಯ್ಡ್. ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಸ್ ವೆಲ್ ಆಸ್ ಇಂಟ್ರೆಸ್ಟಿಂಗ್ ಆಸ್ಪೆಕ್ಟ್ ಆಫ್ ಕಾಂಟ್ರಾಕ್ಟ್ ಆಫ್ ಸೇಲ್ ಆ್ಯಂಡ್ ಸೇಲ್ ಆಫ್ ಗೂಡ್ಸ್ ಆ್ಯಕ್ಟ್. ಸೊ ಕಾಂಟ್ರಾಕ್ಟ್ ಆಫ್ ಸೇಲಲ್ಲಿ ತುಂಬ ಮುಖ್ಯವಾದ ಅಂಶಗಳೇನಪ್ಪ ಅಂತ ಹೇಳಿದರೆ, ಅಪಾರ್ಟ್ ಫ್ರಮ್ ಜಸ್ಟ್ ದ ಗೂಡ್ಸ್ ಆ್ಯಂಡ್ ದ ಪ್ರೈಸ್, ದರ್ ಆರ್ ಅದರ್ ಟರ್ಮ್ಸ್ ವಿಚ್ ಆರ್ ಅಗ್ರೀಡ್ ಅಪಾನ್ ಬಿಟ್ವೀನ್ ದ ಬೈಯರ್ ಆ್ಯಂಡ್ ದ ಸೆಲ್ಲರ್. ಸೇ ಫಾರ್ ಎಕ್ಸಾಂಪಲ್, ಗೂಡ್ಸ್ ಆದರೆ ಗೂಡ್ಸನ್ನು ಯಾವತ್ತು ಡೆಲಿವರಿ ಮಾಡಬೇಕು, ಯಾವ ಮೋಡಿಂದ ಡೆಲಿವರಿ ಮಾಡಬೇಕು, ಮತ್ತು ಗೂಡ್ಸ್ ಡೆಲಿವರಿ ಮಾಡಬೇಕಾದ್ರೆ ಯಾವ ಕಂಡೀಷನ್ ಇರಬೇಕಾಗುತ್ತೆ, ಆಮೇಲೆ ಈ ಥರ ಎಲ್ಲ ವಿಷಯಗಳನ್ನ ಮಾತಾಡ್ಕೋಬೇಕು. ಅದರ್ ಟರ್ಮ್ಸ್ ಆಫ್ ದ ಕಾಂಟ್ರಾಕ್ಟ್, ಅದರ್ ಟರ್ಮ್ಸ್ ಆಫ್ ದ ಕಾಂಟ್ರಾಕ್ಟ್ ನಾವು ಸ್ಟಿಪ್ಯುಲೇಷನ್ಸ್ ಅಂತ ಹೇಳ್ತೀವಿ. ಸೊ ಸೆಕ್ಷನ್ 12 ಸಬ್ ಸೆಕ್ಷನ್ 1 ಹೇಳುತ್ತೆ ನೋಡಿ, ಸ್ಟಿಪ್ಯುಲೇಷನ್ ಅಂದರೆ ಅದರ್ ಟರ್ಮ್ಸ್ ಇನ್ ಎ ಕಾಂಟ್ರಾಕ್ಟ್ ಆಫ್ ಸೇಲ್ ವಿತ್ ರೆಫರೆನ್ಸ್ ಟು ಗೂಡ್ಸ್. ಗೂಡ್ಸ್ಗೆ ಸಂಬಂಧಪಟ್ಟ ಹಾಗೆ ಗೂಡ್ಸ್ ನಾವೇನಂತ ಕರಿತೀವಿ, ಸಬ್ಜೆಕ್ಟ್ ಮ್ಯಾಟರ್ ಅಂತ ಕರಿತೀವಿ. ಸೊ ದ ಸಬ್ಜೆಕ್ಟ್ ದೇರ್ ಆಫ್ ಮೇ ಬಿ ಎ ಕಂಡೀಷನ್ ಆರ್ ಎ ವಾರಂಟಿ. ಈ ಗೂಡ್ಸ್ಗೆ ಮಾರಾಟಕ್ಕೆ ಸಂಬಂಧಪಟ್ಟ ಹಾಗೆ ದ ಟರ್ಮ್ಸ್ ರಿಲೇಟಿಂಗ್ ಟು ದ ಸಬ್ಜೆಕ್ಟ್ ಮ್ಯಾಟರ್ ಆಫ್ ದ ಕಾಂಟ್ರಾಕ್ಟ್ ದಟ್ ಈಸ್ ಗೂಡ್ಸ್ ದ ಪಾರ್ಟೀಸ್ ಮೇ ಅಗ್ರಿ ಅಪಾನ್ ವೇರಿಯಸ್ ಟರ್ಮ್ಸ್. ಸೊ ದೋಸ್ ಟರ್ಮ್ಸ್ ಆರ್ ಕಾಲ್ಡ್ ಆಸ್ ಅ ಸ್ಟಿಪ್ಯುಲೇಷನ್ಸ್ ಆ್ಯಂಡ್ ದೀಸ್ ಸ್ಟಿಪ್ಯುಲೇಷನ್ಸ್ ಡಿಪೆಂಡಿಂಗ್ ಅಪಾನ್ ದೇರ್ ಇಂಪ್ಯಾಕ್ಟ್ ಹೌ ಇಂಪಾರ್ಟೆಂಟ್ ದೇ ಆರ್ ಅವ್ರು ಎಷ್ಟು ಮುಖ್ಯ ಕಾಂಟ್ರಾಕ್ಟ್ಗೆ ಅನ್ನೋ ವಿಷಯದ ಮೇಲೆ. ಸೊ ಅದನ್ನು ನಾವು ಎರಡು ಪಾರ್ಟ್ಸಾಗಿ ಡಿವೈಡ್ ಮಾಡ್ತೀವಿ. ಸೊ ದೀಸ್ ಸ್ಟಿಪ್ಯುಲೇಷನ್ಸ್ ಆರ್ ಡಿವೈಡೆಡ್ ಇಂಟು ಟೂ ಟೈಪ್ಸ್. ಸೊ ದೇ ಆರ್ ದೋಸ್ ಟೂ ಟೈಪ್ಸ್ ಆರ್ ಕಂಡೀಷನ್ ಆ್ಯಂಡ್ ವಾರಂಟಿ. ದ ಸ್ಟಿಪ್ಯುಲೇಷನ್ಸ್ ಕ್ಯಾನ್ ಬಿ ಕಂಡೀಷನ್ಸ್ ಆರ್ ದೇ ಕ್ಯಾನ್ ಬಿ ವಾರಂಟೀಸ್. ಸೊ ಡಿಪೆಂಡಿಂಗ್ ಅಪಾನ್ ದ ಇಂಪಾರ್ಟೆನ್ಸ್ ಆಫ್ ಆಸ್ ಅವ್ ಆಲ್ರೆಡಿ ಟೋಲ್ಡ್ ಆಫ್ ದೆಮ್ ಇನ್ ದ ಕಾಂಟ್ರಾಕ್ಟ್ ಆಫ್ ಸೇಲ್ ದೇ ಕ್ಯಾನ್ ಬಿ ಕ್ಲಾಸಿಫೈಡ್ ಆಸ್ ಐದರ್ ಕಂಡೀಷನ್ಸ್ ಆರ್ ವಾರಂಟೀಸ್. ಲೆಟ್ ಅಸ್ ಸಿ ವಾಟ್ ಆರ್ ಆಲ್ ದೀಸ್ ಕಂಡೀಷನ್ಸ್ ಆ್ಯಂಡ್ ವಾರಂಟೀಸ್ ಆರ್. ಕಂಡೀಷನ್ಸ್ ಆರ್ ಡಿಫೈನ್ ಅಂಡ್ ಸೆಕ್ಷನ್ 12 ಸಬ್ ಸೆಕ್ಷನ್ 2 ಆಫ್ ದಿ ಸೇಲ್ ಆಫ್ ಗೂಡ್ಸ್ ಆ್ಯಕ್ಟ್ 1930. ಕಂಡೀಷನ್ ಅಂದರೆ ಏನು? ಅಫ್ ಕೋರ್ಸ್ ಕಂಡೀಷನ್ ಇಸ್ ಎ ಸ್ಟಿಪ್ಯುಲೇಷನ್. ಯಾಕೆಂದ್ರೆ ನಾವು ಸ್ಟಿಪ್ಯುಲೇಷನ್ಸನ್ನೇ ಕಂಡೀಷನ್ಸ್ ಮತ್ತು ವಾರಂಟೀಸ್ ಅಂತ ಡಿವೈಡ್ ಮಾಡಿದ್ದೀವಿ. ಹಾಗಾಗಿ ಕಂಡೀಷನ್ ಈಸ್ ಎ ಸ್ಟಿಪ್ಯುಲೇಷನ್, ಬಟ್ ವಿಚ್ ಈಸ್ ವೆರಿ ಎಸೆನ್ಷಿಯಲ್ ಟು ದ ಮೈನ್ ಪರ್ಪಸ್ ಆಫ್ ದ ಕಾಂಟ್ರಾಕ್ಟ್. ಆ ಕಂಡೀಷನ್ ಅಥವಾ ಯಾವ ಸ್ಟಿಪ್ಯುಲೇಷನ್ನು ಮೈನ್ ಪರ್ಪಸ್ ಆಫ್ ದ ಕಾಂಟ್ರಾಕ್ಟ್ಗೆ ತುಂಬ ಇಂಪಾರ್ಟೆಂಟ್, ತುಂಬ ಅತ್ಯವಶ್ಯಕವಾಗಿರುತ್ತೋ ಅಂತಹ ಸ್ಟಿಪ್ಯುಲೇಷನ್ಗೆ ನಾವೇನಂತ ಕರಿತೀವಿ? ಕಂಡೀಷನ್ ಅಂತ ಕರಿತೀವಿ. ಏನು ಕಂಡೀಷನ್ ಅಂದರೆ, ಕಂಡೀಷನ್ ಈಸ್ ಎ ಸ್ಟಿಪ್ಯುಲೇಷನ್ ವಿಚ್ ಈಸ್ ಎಸೆನ್ಷಿಯಲ್ ಟು ದ ಮೈನ್ ಪರ್ಪಸ್ ಆಫ್ ದ ಕಾಂಟ್ರಾಕ್ಟ್. ಆಮೇಲೆ ಅದೇ ಸೆಕ್ಷನ್ ಕಂಟಿನ್ಯೂ ಮಾಡುತ್ತೆ, ದ ಬ್ರೀಚ್ ಆಫ್ ವಿಚ್ ಅಂದರೆ ಕಾಂಟ್ರಾಕ್ಟಲ್ಲಿ ಕಂಡೀಷನನ್ನು ಬ್ರೀಚ್ ಮಾಡಿದರೆ, ಅಂದರೆ ಡಿಫಾಲ್ಟ್ ಮಾಡಿದ್ರೆ, ಅದನ್ನು ನಡೆಸ್ಕೊಳ್ಳದೇ ಇದ್ದರೆ, ಕಂಡೀಷನ್ನ ಬ್ರೇಕ್ ಮಾಡಿದರೆ ಏನಾಗುತ್ತೆ? ದಟ್ ಬ್ರೀಚ್ ಗೀವ್ಸ್ ರೈಸ್ ಟು ಯರ್ ರೈಟ್ ಟು ಟ್ರೀಟ್ ದ ಕಾಂಟ್ರಾಕ್ಟ್ ಆ್ಯಸ್ ರೆಪ್ಯುಡಿಯೇಟೆಡ್. ಒಂದು ವೇಳೆ ಒಂದು ವ್ಯಕ್ತಿ ಸೆಲ್ಲರ್ ಆಗಲಿ ಬೈಯರ್ ಆಗಲಿ ಕಂಡೀಷನನ್ನು ಬ್ರೀಚ್ ಮಾಡಿದ್ರೆ, ಕಂಡೀಷನನ್ನು ಫುಲ್ಫಿಲ್ ಮಾಡೋಕ್ಕೆ ಫೇಲ್ಯೂರ್ ಆದರೆ ಕಾಂಟ್ರಾಕ್ಟನ್ನು ಏನಂತ ಟ್ರೀಟ್ ಮಾಡ್ಬೋದು ಅಂದರೆ ರೆಪ್ಯುಡಿಯೇಟೆಡ್, ಕಾಂಟ್ರಾಕ್ಟ್ ಕಂಪ್ಲೀಟ್ ಆಗೋಗಿದೆ, ಕಾಂಟ್ರಾಕ್ಟು ಸ್ಟಾಪ್ ಆಗಿದೆ ಅಂತ ಟ್ರೀಟ್ ಮಾಡಬಹುದು. ಅಲ್ಲಿ ಇಬ್ಬರು ಅವ್ರ ಕೆಲಸಗಳು ಮಾಡದೇ ಇದ್ದರೂ ಕೂಡ ಸೆಲ್ಲರ್ ಗೂಡ್ಸನ್ನು ಕೊಟ್ಟಿಲ್ಲ, ಬೈಯರು ಇನ್ನೂ ಪ್ರೈಸ್ ಪೇ ಮಾಡಿಲ್ಲ, ಆದರೂ ಕೂಡ ಕಾಂಟ್ರಾಕ್ಟ್ ಕ್ಯಾನ್ ಬಿ ಟ್ರೀಟೆಡ್ ಆ್ಯಸ್ ರೆಪ್ಯುಡಿಯೇಟೆಡ್. ದೇ ಕ್ಯಾನ್ ವೈಂಡ್ ಅಪ್ ದ ಕಾಂಟ್ರಾಕ್ಟ್ ಜಸ್ಟ್ ಬಿಕಾಸ್ ಐದರ್ ಆಫ್ ದ ಪಾರ್ಟೀಸ್ ಹ್ಯಾವ್ ಫೈಲ್ಡ್ ಟು ಫುಲ್ಫಿಲ್ ದ ಕಂಡೀಷನ್. ನಾವು ಎಸೆನ್ಷಿಯಲ್ಸ್ ಆಫ್ ಎ ಕಂಡೀಷನ್, ಒಂದು ಕಂಡೀಷನ್ನು ಏನೆಲ್ಲ ಎಸೆನ್ಷಿಯಲ್ಸ್ ಅಂದರೆ ಏನೆಲ್ಲ ಅವಶ್ಯಕತೆಗಳಿದೆ, ಅದಕ್ಕೆ ಏನೆಲ್ಲ ಮೂಲಭೂತ ಅವಶ್ಯಕತೆಗಳು ಕಂಡೀಷನ್ ಅಂತ ಟ್ರೀಟ್ ಮಾಡಬೇಕಾದ್ರೆ, ಆ ಸ್ಟಿಪ್ಯುಲೇಷನ್ಗೆ ಆ ಟರ್ಮ್ಸ್ಗೆ ಏನೆಲ್ಲ ಎಸೆನ್ಷಿಯಲ್ಸ್ ಇರಬೇಕಾಗುತ್ತೆ? ಒಂದು
ಯಾವುದೇ ಒಂದು ಸ್ಟಿಪ್ಯುಲೇಷನ್ ನಾವು ಕಂಡೀಷನ್ ಅಂತ ಕರಿಬೇಕಾದ್ರೆ ದಟ್ ಸ್ಟಿಪ್ಯುಲೇಷನ್ ಮಸ್ಟ್ ಬಿ ಎಸೆನ್ಷಿಯಲ್ ಟು ದ ಮೈನ್ ಪರ್ಪಸ್ ಆಫ್ ದ ಕಾಂಟ್ರಾಕ್ಟ್. ಅದು ಎಸೆನ್ಷಿಯಲ್ ಆಗಿಲ್ಲ ಅಂದ್ರೆ ನಾವು ಅದನ್ನ ಕಂಡೀಷನ್ ಅಂತ ಕರೆಯಲ್ಲ, ಇಟ್ ವಿಲ್ ಬಿಕಮ್ ವಾರಂಟಿ ಇನ್ಸ್ಟೆಡ್. ಕಂಡೀಷನ್ ಬದಲಾಗಿ ಅದನ್ನ ಏನಂತ ಟ್ರೀಟ್ ಮಾಡಿಬಿಡ್ತಾರೆ, ವಾರಂಟಿ ಅಂತ ಟ್ರೀಟ್ ಮಾಡಿಬಿಡ್ತಾರೆ. ಹಾಗಾಗಿ ಕಂಡೀಷನ್ ಮಸ್ಟ್ ಬಿ ಸಚ್ ಎ ಸ್ಟಿಪ್ಯುಲೇಷನ್ ವಿಚ್ ಇಸ್ ವೆರಿ ಎಸೆನ್ಷಿಯಲ್ ಟು ದ ಮೈನ್ ಪರ್ಪಸ್ ಆಫ್ ದ ಕಾಂಟ್ರಾಕ್ಟ್. ದಟ್ ಈಸ್ ಫಸ್ಟ್ ಇಂಪಾರ್ಟೆಂಟ್. ಸೆಕೆಂಡ್ ಒನ್ ಈಸ್ ದಟ್ ಇನ್ ಕೇಸ್ ಇಫ್ ದ ಕಂಡೀಷನ್ ಇಸ್ ನಾಟ್ ಫುಲ್ಫಿಲ್, ನಾನ್ ಫುಲ್ಫಿಲ್ಮೆಂಟ್ ಆಫ್ ದ ಕಂಡೀಷನ್ ಕಾಸಸ್ ವಾಟ್ ಕಾಸಸ್ ಇರ್ರಿಪೇರಬಲ್ ಡ್ಯಾಮೇಜ್ ಟು ದ ಅಗ್ರೈವ್ಡ್ ಪಾರ್ಟಿ. ಅಗ್ರೈವ್ಡ್ ಪಾರ್ಟಿ ಅಂದರೆ ಯಾರು ಕಂಡೀಷನನ್ನು ಫೇಲ್ಯೂರ್ ಮಾಡಿದನೋ, ಅಂದರೆ ಸೆಲ್ಲರ್ ಫೇಲ್ಯೂರ್ ಮಾಡಿದ್ರೆ ಬೈಯರ್ ವಿಲ್ ಬಿ ದ ಅಗ್ರೈಡ್ ಪಾರ್ಟಿ. ಒಂದು ವೇಳೆ ಬೈಯರ್ ಫೇಲ್ಸ್ ಟು ಫುಲ್ಫಿಲ್ ದ ಕಂಡೀಷನ್, ಸೆಲ್ಲರ್ ವಿಲ್ ಬಿ ದ ಅಗ್ರೈಡ್ ಪಾರ್ಟಿ. ಸೊ ಅಗ್ರೈಡ್ ಪಾರ್ಟಿಗೆ ಇರ್ರಿಪೇರಬಲ್ ಡ್ಯಾಮೇಜ್ ಅಂದರೆ ಜಾಸ್ತಿ ಡ್ಯಾಮೇಜ್ ಆಗುತ್ತೆ, ನಷ್ಟ ಆಗುತ್ತೆ. ಆ ನಷ್ಟನ ತುಂಬಿಕೊಡೋಕ್ಕೆ ಮತ್ತು ಕಾಂಟ್ರಾಕ್ಟ್ನ ರೆಪ್ಯುಡಿಯೇಟ್ ಮಾಡಲಿಕ್ಕೆ ಅಗ್ರೈಡ್ ಪಾರ್ಟಿಗೆ ಮಾತ್ರ ಹಕ್ಕಿರುತ್ತೆ. ಯಾರಿಗೆ ತೊಂದರೆ ಆಗಿದೆ ಆ ವ್ಯಕ್ತಿ, ಅವನಿಗೆ ತುಂಬ ನಷ್ಟ ಆಗಿದೆ, ನಷ್ಟನ ತುಂಬಿಕೊಡೋಕ್ಕೋಸ್ಕರ ಯಾರು ತಪ್ಪು ಮಾಡಿದ್ದಾನೆ, ಯಾರು ಕಂಡೀಷನ್ನ ಬ್ರೀಚ್ ಮಾಡಿದಾನೆ, ಅವನ ಮೇಲೆ ಕೇಸ್ ಹಾಕ್ಬೋದು. ಜೊತೆಗೆ ಕಾಂಟ್ರಾಕ್ಟನ್ನು ಕೂಡ ಕ್ಯಾನ್ಸಲ್ ಮಾಡಬಹುದು. ಬ್ರೀಚ್ ಆಫ್ ಕಂಡೀಷನ್ಸ್ ಗಿವ್ಸ್ ಅ ರೈಟ್ ಟು ದ ಅಗ್ರೈಡ್ ಪಾರ್ಟಿ, ನೋಡಿ, ಟು ರಿಸೈನ್ ದ ಕಾಂಟ್ರಾಕ್ಟ್ ಅಂದರೆ ಟು ಕ್ಲೋಸ್ ದ ಕಾಂಟ್ರಾಕ್ಟ್ ಆ್ಯಂಡ್ ರಿಕವರ್ ದ ಡ್ಯಾಮೇಜಸ್. ಎರಡೂ ಆಪ್ಷನ್ನು ಇದೆ ಅವನಿಗೆ, ಕಾಂಟ್ರಾಕ್ಟನ್ನು ರಿಸೈನ್ ಕ್ಲೋಸ್ ಮಾಡಬಹುದು, ಜೊತೆಗೆ ಅವನಿಗಾಗಿರೋ ಲಾಸಸ್ಗೆ ಡ್ಯಾಮೇಜಸ್ಸನ್ನು ಕೂಡ ಕ್ಲೈಮ್ ಮಾಡಬಹುದು. ಯಾರಪ್ಪ ಅಂತ ಹೇಳಿದ್ರೆ ಅಗ್ರೈಡ್ ಪಾರ್ಟಿ. ಅಗ್ರೈಡ್ ಪಾರ್ಟಿ ಅಂದರೆ ಯಾರಪ್ಪ ಅಂದರೆ ಯಾರಿಗೆ ಇನ್ನೊಬ್ಬ ವ್ಯಕ್ತಿ ಅದರ್ ಪಾರ್ಟಿ ಕಂಡೀಷನ್ ಬ್ರೀಚ್ ಮಾಡಿರೋದು ಯಾರಿಗೆ ನಷ್ಟ ಆಗಿರುತ್ತೆ ಆ ವ್ಯಕ್ತಿಗೆ ನಾವೇನು ಹೇಳ್ತೀವಿ, ಅಗ್ರೈಡ್ ಪಾರ್ಟಿ ಅಂತ ಹೇಳ್ತೀವಿ. ನೌ ದಟ್ ಈಸ್ ಅಬೌಟ್ ದ ಕಂಡೀಷನ್. ಕಂಡೀಷನ್ ಅಂದರೆ ನಾವು ತುಂಬ ಅರ್ಥ ಮಾಡ್ಕೊಂಡ್ರೆ ಇಟ್ ಈಸ್ ವೆರಿ ಎಸೆನ್ಷಿಯಲ್ ಟು ದ ಮೈನ್ ಪರ್ಪಸ್ ಆಫ್ ದ ಕಾಂಟ್ರಾಕ್ಟ್. ಯಾವ ಸ್ಟಿಪ್ಯುಲೇಷನ್ನು ಮೈನ್ ಪರ್ಪಸ್ ಆಫ್ ದ ಕಾಂಟ್ರಾಕ್ಟ್ಗೆ ತುಂಬ ಹತ್ತಿರವಾಗಿರುತ್ತೆ, ಎಸೆನ್ಷಿಯಲ್ ಆಗಿರುತ್ತೆ, ಬಹುಮುಖ್ಯವಾಗಿರುತ್ತೆ, ಅಂಥದಕ್ಕೆ ನಾವು ಕಂಡೀಷನ್ ಅಂತ ಕರಿತೀವಿ. ದೇರ್ ಆರ್ ಅದರ್ ಸ್ಟಿಪ್ಯುಲೇಷನ್ಸ್, ದೇ ಆರ್ ನಾಟ್ ವೆರಿ ಎಸೆನ್ಷಿಯಲ್ ಟು ದ ಮೈನ್ ಪರ್ಪಸ್ ಆಫ್ ದ ಕಾಂಟ್ರಾಕ್ಟ್, ಬಟ್ ದೇ ಆರ್ ಕೊಲ್ಯಾಟರಲ್. ಕೊಲ್ಯಾಟರಲ್ ಅಂದರೆ ಅದಕ್ಕೆ ಸಹಾಯಕವಾಗೋ ಥರ ಇರುತ್ತೆ. ಯಾವ ಸ್ಟಿಪ್ಯುಲೇಷನ್ಸು, ಯಾವ ಟರ್ಮ್ಸು ಮೈನ್ ಪರ್ಪಸ್ಗೆ ಸಹಾಯ ಮಾಡೋ ಥರ ಇರುತ್ತೆ ಅದಕ್ಕೆ ನಾವೇನು ಹೇಳ್ತೀವಿ, ವಾರಂಟಿ ಅಂತ ಹೇಳ್ತೀವಿ. ವಾರಂಟಿ ಈಸ್ ಅ ಸ್ಟಿಪ್ಯುಲೇಷನ್ ವಿಚ್ ಇಸ್ ಕೊಲ್ಯಾಟರಲ್ ಟು ದ ಮೈನ್ ಪರ್ಪಸ್ ಆಫ್ ದ ಕಾಂಟ್ರಾಕ್ಟ್. ಒಂದು ವೇಳೆ ವಾರಂಟಿನ ಬ್ರೀಚ್ ಮಾಡಿದ್ರೆ, ವಾರಂಟಿನ ಫುಲ್ಫಿಲ್ ಮಾಡೋಕ್ಕೆ ಫೇಲ್ಯೂರ್ ಆದರೆ ಯಾವುದಾದ್ರು ಪಾರ್ಟಿ, ಏನಾಗುತ್ತೆ? ಬ್ರೀಚ್ ಆಫ್ ವಿಚ್ ಅಂದರೆ ಬ್ರೀಚ್ ಆಫ್ ವಾರಂಟಿ ಗೀವ್ಸ್ ರೈಸ್ ಟು ಎ ಕ್ಲೈಮ್. ಗೀವ್ಸ್ ರೈಸ್ ಟು ಎ ಕ್ಲೈಮ್, ಯಾರೋ ಒಬ್ಬರಿಗೆ ಹಕ್ಕನ್ನು ಕೊಡ್ತಾ ಇದೆ. ಏನು ಕ್ಲೈಮ್? ಫಾರ್ ಡ್ಯಾಮೇಜಸ್. ಯಾರಿಗೆ ನಷ್ಟ ಆಗಿರುತ್ತೆ ಆ ವ್ಯಕ್ತಿ ಡ್ಯಾಮೇಜಸ್ನ ಕ್ಲೈಮ್ ಮಾಡಬಹುದು. ಆದರೆ ಬಟ್ ನಾಟ್ ಟು ಎ ರೈಟ್ ಟು ರಿಜೆಕ್ಟ್ ದ ಗೂಡ್ಸ್ ಆ್ಯಂಡ್ ಟ್ರೀಟ್ ದ ಕಾಂಟ್ರಾಕ್ಟ್ ಆ್ಯಸ್ ರೆಪ್ಯುಡಿಯೇಟೆಡ್. ಅಂದರೆ ಆ ಗೂಡ್ಸನ್ನು ರಿಜೆಕ್ಟ್ ಮಾಡಿಬಿಟ್ಟು ಮತ್ತು ಕಾಂಟ್ರಾಕ್ಟನ್ನು ರಿಸೈನ್ಡ್ ಕ್ಲೋಸ್ ಮಾಡೋಕ್ಕೆ ಬರೋದಿಲ್ಲ, ಕಾಂಟ್ರಾಕ್ಟನ್ನು ನಡೆಸಲೇಬೇಕು, ಬೈಯರ್ ಗೂಡ್ಸನ್ನು ಪರ್ಚೇಸ್ ಮಾಡಲೇಬೇಕು. ಸೆಲ್ಲರ್ ಏನಾದರೂ ವಾರಂಟಿನ ಫುಲ್ಫಿಲ್ ಮಾಡೋದ್ರಲ್ಲಿ ಫೇಲ್ಯೂರ್ ಆದರೆ ಬೈಯರು ನನಗೆ ಗೂಡ್ಸೇ ಬೇಡ ಅಂತ ಹೇಳಲಿಕ್ಕೆ ಬರಲ್ಲ, ಅದಕ್ಕೆ ಬದಲಾಗಿ ಆ ಗೂಡ್ಸನ್ನು ಪರ್ಚೇಸ್ ಮಾಡಬೇಕು. ಬಟ್ ಆ ವಾರಂಟಿನ ಬ್ರೀಚ್ ಮಾಡಿರೋದ್ರಿಂದ ಆಗಿರೋ ಲಾಸ್ಗೆ, ನಷ್ಟಕ್ಕೆ ಅವನು ಡ್ಯಾಮೇಜಸ್ ಕ್ಲೈಮ್ ಮಾಡಬಹುದು. ಇಲ್ಲಿ ಎರಡೂ ಒಂದೇ ಒಂದು ಅದೇ ಕ್ಲೈಮ್ ಸಿಗುತ್ತೆ ಅಗ್ರೈಡ್ ಪಾರ್ಟಿಗೆ. ಏನಪ್ಪ ಅಂದರೆ ಕ್ಲೈಮ್ ಟು ಸೂಟ್ ಅಗೇನ್ ಫಾರ್ ದ ಡ್ಯಾಮೇಜಸ್, ಬಟ್ ನಾಟ್ ಕ್ಲೈಮ್ ಟು ರಿಸೈನ್ ದ ಕಾಂಟ್ರಾಕ್ಟ್. ಕಂಡೀಷನ್ ಬ್ರೀಚ್ ಮಾಡಿದ್ರೆ ಎರಡೂ ಸಿಗುತ್ತೆ, ದೇ ಕ್ಯಾನ್ ರಿಸೈನ್ ದ ಕಾಂಟ್ರಾಕ್ಟ್ ಆ್ಯಸ್ ವೆಲ್ ಆಸ್ ಕ್ಲೈಮ್ ಫಾರ್ ದ ಡ್ಯಾಮೇಜಸ್. ವಾರಂಟಿನ ಏನಾದರೂ ಬ್ರೀಚ್ ಮಾಡಿದ್ರೆ ಅಗ್ರೈಡ್ ಪಾರ್ಟಿ ವಿಲ್ ಗೆಟ್ ಓನ್ಲಿ ಒನ್ ರೈಟ್, ಒನ್ ಕ್ಲೈಮ್, ದಟ್ ಈಸ್ ಯು ಕ್ಯಾನ್ ಕ್ಲೈಮ್ ಫಾರ್ ದ ಡ್ಯಾಮೇಜಸ್, ನಾಟ್ ಫಾರ್ ದ ರಿಸೆಷನ್ ಆಫ್ ದ ಕಾಂಟ್ರಾಕ್ಟ್. ನಾವು ಎಸೆನ್ಷಿಯಲ್ಸ್ ಅಂದರೆ ಒಂದು ಸ್ಟಿಪ್ಯುಲೇಷನ್ನ ವಾರಂಟಿ ಅಂತ ಕರಿಬೇಕಾದ್ರೆ ಲಕ್ಷಣಗಳು ಏನೇನೆಲ್ಲ ಇರಬೇಕು? ಕೊಲ್ಯಾಟ್ರಲ್, ಇಟ್ ಮಸ್ಟ್ ಬಿ ಕೊಲ್ಯಾಟ್ರಲ್ ಟು ದ ಮೈನ್ ಪರ್ಪಸ್ ಆಫ್ ದ ಕಾಂಟ್ರಾಕ್ಟ್. ಅದನ್ನ ಸ್ಟಿಪ್ಯುಲೇಷನ್ನ ವಾರಂಟಿ ಅಂತ ಕರಿಬೇಕಾದ್ರೆ ಅದೇನಾಗಬೇಕು? ಅದು ಬರೀ ಕೊಲ್ಯಾಟ್ರಲ್ ಆಗಿರಬೇಕು. ಆಮೇಲೆ ಬ್ರೀಚ್ ಆಫ್ ವಾರಂಟಿ ಕಾಸಸ್ ಡ್ಯಾಮೇಜಸ್ ಟು ದ ಅಗ್ರೈಡ್ ಪಾರ್ಟಿ, ಅಥವಾ ಅದು ಇರ್ರಿಪೇರಬಲ್ ಅಂದರೆ ಅದು ಅದನ್ನು ಬದಲಾಯಿಸೋಕ್ಕಾಗದೇ ಇಲ್ಲ, ರಿಪೇರಿ ಮಾಡೋಕ್ಕೆ ತುಂಬ ಜಾಸ್ತಿ ನಷ್ಟ ಆಗಿದೆ ಅಂತ ಏನೂ ಆಗಿರೋದಿಲ್ಲ. ಹಾಗಾದರೆ ವಾಟ್ ಎವರ್ ದ ಲಾಸಸ್ ಡ್ಯಾಮೇಜಸ್ ಕಾಸ್ಡ್ ಟು ದ ಅಗ್ರೈಡ್ ಪಾರ್ಟಿ, ಈ ಕ್ಯಾನ್ ಕ್ಲೈಮ್ ದ ಡ್ಯಾಮೇಜಸ್, ಬಟ್ ನಾಟ್ ಈ ಕೆ ನಾಟ್ ಡಿಫೀಟ್ ದ ಮೈನ್ ಪರ್ಪಸ್ ಆಫ್ ದ ಕಾಂಟ್ರಾಕ್ಟ್. ಅವನು ಅದನ್ನು ಕಾಂಟ್ರಾಕ್ಟೇ ಬೇಡ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅಗ್ರೇಟ್ ಪಾರ್ಟಿ ಕ್ಯಾನ್ ಓನ್ಲಿ ಕ್ಲೈಮ್ ದ ಡ್ಯಾಮೇಜಸ್ ಫಾರ್ ಬ್ರೀಚ್ ಆಫ್ ವಾರಂಟಿ, ಬಟ್ ಕೆನಾಟ್ ರೆಪ್ಯುಡಿಯೇಟ್ ದ ಕಾಂಟ್ರಾಕ್ಟ್. ಅವನು ಕಾಂಟ್ರಾಕ್ಟ್ನ ರೆಪ್ಯುಡಿಯೇಟ್ ಮಾಡಲಿಕ್ಕೆ ಬರೋದಿಲ್ಲ. ಸೊ ಇದೇ ಪಾಯಿಂಟ್ಸ್ ಇಟ್ಕೊಂಡು ನಾವು ಡಿಫ್ರೆನ್ಷಿಯೇಷನ್ಸ್ ಕೂಡ ಮಾಡ್ಬೋದು. ಲೆಟ್ ಎಸ್ ಸಿ ವಾಟ್ ಆರ್ ಆರ್ ದ ಡಿಫ್ರೆನ್ಸಸ್ ಬಿಟ್ವೀನ್ ದ ಕಂಡೀಷನ್ ಅಂಡ್ ಎ ವಾರಂಟಿ. ಕಂಡೀಷನ್ ನಮ್ಗೆ ಗೊತ್ತಿರೋ ಪ್ರಕಾರ ಇಟ್ ಈಸ್ ಎಸೆನ್ಷಿಯಲ್ ಟು ದ ಮೈನ್ ಪರ್ಪಸ್ ಆಫ್ ದ ಕಾಂಟ್ರಾಕ್ಟ್. ಆದರೆ ವಾರಂಟಿ ಏನು, ಇಟ್ ಈಸ್ ಓನ್ಲಿ ಕೊಲ್ಯಾಟ್ರಲ್ ಟು ದ ಮೈನ್ ಪರ್ಪಸ್ ಆಫ್ ದ ಕಾಂಟ್ರಾಕ್ಟ್. ಅದು ಬರೀ ಕೊಲ್ಯಾಟ್ರಲ್ ಆಗಿರುತ್ತೆ, ಅದಕ್ಕೆ ಬರೀ ಸಪೋರ್ಟಿವ್ ಆಗಿರುತ್ತೆ.
ಆದರೆ ಕಮಿಂಗ್ ಟು ದ ಕಂಡೀಷನ್, ವಾಪಸ್ಸು ಕಂಡೀಷನ್ ವಾಪಸ್ ಬಂದರೆ ಏನಾಗುತ್ತೆ, ಕಂಡೀಷನ್ ಗಿವ್ಸ್ ರೈಸ್ ಟು ಯರ್ ರೈಟ್ ಟು ಟ್ರೀಟ್ ದ ಕಾಂಟ್ರಾಕ್ಟ್ ಆಸ್ ರೆಪ್ಯುಡಿಯೇಟೆಡ್. ಕಂಡೀಷನಲ್ಲಿ ಕಾಂಟ್ರಾಕ್ಟನ್ನೇ ಕ್ಲೋಸ್ ಮಾಡೋದು.